ಇವರ ಐತ್ರಿ ನಮಸ್ಕಾರ, ಇಲ್ಲೊಬ್ರು ಕರ್ನಾಟಕಕ್ಕೆ ಯುವತಿಗೆ ಒಂದು ಫ್ಯಾಮಿಲಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಬೀನಾ ವೈಫ್ ಆಫ್ ಮದನ್ ಮತ್ತು ಆರವ್ ಸರ್ ಅವ್ರು ಬಂದು ಒಂದು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಮದನ್ ಸರ್ ಬಂದು ಒಂದು MNC ಕಂಪ್ನಿಗಳು ವರ್ಕ್ ಮಾಡ್ತಾಯಿದ್ದಾರೆ. ಬೀನಾ ಮೇಡಮ್ ಒಂದು ಲೆಕ್ಚರರ್ ಆಗಿದ್ದಾರೆ. ಅವ್ರು ಬಂದು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಒಂದು ವೀಕೆಂಡ್ಸು ಏನಾದ್ರು ಒಂದು ಪ್ಲ್ಯಾನ್ ಮಾಡ್ತಾರೆ. ಆಗ ಪ್ಲ್ಯಾನ್ ಮಾಡಿದಾಗ ತುಂಬ ಜನಕ್ಕೆ ಬಂದು ಎಲ್ಲರಿಗೂ ಒಂದು ರೆಸಾರ್ಟಿಗೆ ಹೋಗಬೇಕು, ಅಲ್ಲಿ ಎಂಜಾಯ್ ಮಾಡಬೇಕು ಅಂತಿರುತ್ತೆ. ಆದರೆ ಇವ್ರು ಬಂದು ಇಲ್ಲಿ ಮೈಸೂರಲ್ಲಿ ಬಂದು ಮಾಕನಹುಂಡಿ ವಿಲೇಜು, ಮೈಸೂರು ತಾಲೂಕು, ಮೈಸೂರು ಡಿಸ್ಟಿಕಲ್ಲಿ ಒಂದೂವರೆ ಎಕರೆ ಜಮೀನು ತೊಗೊಂಡು ಅವ್ರದ್ದೊಂದು ಎಲ್ಲರಿಗೂ ಹುಟ್ಟಿದ್ಮೇಲೆ ಒಂದು ಮನೆ ಕಟ್ಸ್ಕೋಬೇಕು ಅಂತ ಆಸೆ ಇರುತ್ತೆ. ಆಗ ಅವರೊಂದು ತೊಟ್ಟಿ ಮನೆ ಕಟ್ಸ್ಕೊಂಡು ಹೋಗ್ತಾರೆ. ಅವ್ರು ಬಂದು ಅವರು ವೈಫ್ ಬಂದು ಅಗ್ರಿಕಲ್ಚರ್ ಫ್ಯಾಮಿಲಿದೆಲ್ಲ, ಅವ್ರು ಹುಟ್ಟು ಬೆಳೆದಿದ್ದು ಒಂದು ಬೆಂಗಳೂರಲ್ಲಿ ಒಂದು ಅಗ್ರಿಕಲ್ಚರ್ ಒಂದು ಏನಾದ್ರು ಒಂದು ಎಂಜಾಯ್ಮೆಂಟ್ ಮಾಡಬೇಕು ಅಂತ, ನಮ್ಮ ಸಂಸ್ಕೃತಿ ಉಳಿಸ್ಬೇಕಂತ ಒಂದು ತೊಟ್ಟಿ ಮನೆ ಕಟ್ತಾರೆ. ಆ ತೊಟ್ಟಿ ಮನೇಲಿ ಹಲವಾರು ವಿಚಾರಗಳಿದ್ದಾವೆ. ಟೋಟಲ್ 1200 ಸ್ಕ್ವೇರ್ ಫೀಟ್ ಕಟ್ತಾರೆ. ಆದರೆ ಬಂದು ಈಗ ತೊಟ್ಟಿ ಮನೆ ಕಟ್ಟಬೇಕು ಅಂದರೆ ಈಗ ಮರಗಳು ಪರ್ಚೇಸ್ ಮಾಡೋ ಅವಶ್ಯಕತೆ ಇರುತ್ತೆ. ಅವ್ರಿಗೊಂದು ಕಸದಿಂದ ರಸ, ಈಗ ಎಲ್ಲ ತೊಟ್ಟಿ ಮನೆಗಳು ಕೆಡಗ್ತಾ ಇರೋದನ್ನ ಅವ್ರು ಬಂದು ಇಡೀ ಸೌತ್ ಇಂಡಿಯಾದಲ್ಲಿ ಎಲ್ಲೆಲ್ಲಿ ತೊಟ್ಟಿ ಮನೆಗಳು ಮರಗಳು ಸಿಗುತ್ತೆ ಒಂದು ಕೆಡಗಿರೋದು, ಆ ಮರಗಳನ್ನ ಸೆಕೆಂಡ್ ಹ್ಯಾಂಡ್ಗಳನ್ನ ಪರ್ಚೇಸ್ ಮಾಡಿ, ಮತ್ತು ಬಾಗಿಲುಗಳಷ್ಟೇ, ಯಾಕಂದರೆ ಹಿಂದಿನ ಕಾಲದ ಕುಸುರಿ ಕೆಲಸಗಳು ಆ ಥರ ಇರ್ತಿತ್ತು. ಆ ಬಾಗಿಲುಗಳನ್ನ ಪರ್ಚೇಸ್ ಮಾಡ್ತಾ ಅವ್ರದ್ದು ಒಂದು ಎಲ್ಲದೂ ಒಂದು ಎಂಜಾಯ್ಮೆಂಟ್ ಮಾಡ್ತಿದ್ರು. ಅವ್ರ ಒಂದು ಮನೆ ಪರಿಚಯ ಮಾಡಿಕೊಡ್ತೀನಿ ಪ್ರತಿಯೊಬ್ರಿಗೂ. ನಿಮಗೆ ಅವ್ರ ಮನೆಯೂ ನೋಡ್ಬೋದು. ಈಗ ಒಂದು ಅವ್ರ ಮನೆ ಬಂದು ಒಂದು ಹೊರಗಡೆ ಬಂತು ಅಂದರೆ ಪ್ರತಿಯೊಬ್ಬರು ಒಂದು ಜಗ್ಲಿ ಅಂತಿರುತ್ತೆ. ಜಗ್ಲಿ ಬಂದು ಅವ್ರ ಮನೆ 1200 ಸ್ಕ್ವೇರ್ ಫೀಟ್ ಇದ್ದಾಗ ನಿಮಗೆ 5x30 ಬಂದು ಒಂದು ಜಗ್ಲಿ ಬರುತ್ತೆ. ಟೋಟಲ್ 150 ಸ್ಕ್ವೇರ್ ಫೀಟಿಗೆ ಜಗ್ಲಿಗೆ ನೀವು ಜಗ್ಲಿಲಿ ಬಂದಾಗ ಹಿಂದಿನ ಕಾಲದಲ್ಲಿ ನೋಡ್ಬೋದು. ಈಗ ಒಂದು ಚೌಕಬಾರೆ ಆಡ್ತಾಯಿದ್ರು, ಏನೇ ಒಂದು ನೀವು ಒಂದು ಇದು ಮಾಡ್ತಾಯಿದ್ರೆ, ಒಂದು ಹಪ್ಪಳ ಮಾಡಿದ್ರೆ ಹಪ್ಪಳ ಒಣಗಿಸೋಕ್ಕಿಂತ ಹಿಡಿದು ಹಪ್ಪಳದ ಕೆಲಸಕ್ಕೆ ಮಾಡೋದ್ರಿಂದ ಹಿಂದಿನ ಕಾಲದಲ್ಲಿ ಒಂದು ಒಂದು ಇದರಲ್ಲಿ ತೊಟ್ಟಿ ಮನೆಯಲ್ಲಿ ಹೊರಗಡೆ ಯಾರು ಬಂದರೆ ಗೆಸ್ಟ್ಗಳು ಬಂದರೆ ಕೂತ್ಕೊಳ್ಳೋಕ್ಕೆ ಮಲಗೋಕ್ಕೆ ಎಲ್ಲ ಜಾಗ ಆಗ್ತಾಯಿತ್ತು. ಅದೇ ರೀತಿ ಇವ್ರು ಬಂದು 150 ಸ್ಕ್ವೇರ್ ಫೀಟಿಗೆ ಬಂದು ಒಂದು ಜಗ್ಲಿ ಮಾಡಿದ್ದಾರೆ. ಆಮೇಲೆ ಮತ್ತೆ ಇಲ್ಲಿ ಕಂಬಗಳು ಅಷ್ಟೇ, ನಿಮಗೆ ನಿಮಗೆ 1, 2, 3, 4, 5 ಹಿಂಗೆ ಒಂದು 5 ಕಂಬಗಳು ಮಾಡಿ ತಂದಿದ್ದಾರೆ. ಅವ್ರು ಬಂದು ಎಲ್ಲದೂ ಕಂಬಗಳನ್ನ ಅವ್ರು ಯಾವುದು ಮಾಡ್ತಿರೋದಲ್ಲ, ಯಾರ್ಯಾರು ಮನೆ ಕೆಡಗಿದ್ರು ಇದರಲ್ಲೆಲ್ಲ ಬಂದು ಒಂದು ಕಂಬಗಳು ತಂದಿದ್ದಾರೆ. ಆಮೇಲೆ ನೋಡ್ಬೋದು ಯಾವುದೇ ದೇವಸ್ಥಾನಕ್ಕೆ ಹೋದ್ರೆ ಒಂದು ಗಂಟೆ ಇರ್ತಿತ್ತು, ಅದೇ ರೀತಿ ಇವರು ಒಂದಿಲ್ಲ ಒಂದು ಗಂಟೆನೂ ಕಟ್ಟಿದ್ದಾರೆ ಅವ್ರ ಮನೇನೂ. ಅವ್ರ ಮನೆ ರೀತಿ ಅದೇ ರೀತಿ ಒಂದು ಒಳಗಡೆ ನೋಡೋಣ ಬನ್ನಿ. ಆಮೇಲೆ ಇಲ್ಲೊಂದು ಬಂದರೆ ಒಂದು ಮರ ನೋಡ್ಬೋದು, ಇದು ಅಷ್ಟೇ ಒಂದು ಮರ ಬಂದು ಒಂದು ಟೀ ಕುಡಿದು ಒಂದು ಹಿಂದಿನ ಕಾಲದ ಒಂದು ಮರ ಒಂದು ಪರ್ಚೇಸ್ ಮಾಡಿದ್ದಾರೆ. ಅವ್ರು ಬಂದು ನಮ್ಮ ಯಂಗ್ ಫಾರ್ಮರ್ಗಳು ಅರ್ಥ ಮಾಡ್ಕೋಬೇಕು, ಯಾರ್ಯಾರು ಒಂದು ಮನೆ ಕೆಡಗಿ ಒಂದು ವೇಸ್ಟ್ ಮಾಡಿರೋದು ಮರ ತಂದು ಎಲ್ಲ ಒಂದು ಸೆಕೆಂಡ್ ಹ್ಯಾಂಡಲ್ಲಿ ಮಾರ್ತಾಯಿರ್ತಾರೆ. ಆ ಥರ ಹುಡುಕಿದ್ರೆ ಈ ಥರ ಒಂದು ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ ನೋಡ್ಬೋದು. ಇದು ಈಗಿನ ಕಾಲದಲ್ಲಂತೂ ಮಾಡೋದು ತುಂಬ ಕಷ್ಟ, ಮತ್ತು ಲಕ್ಷಾಂತರ ರೂಪಾಯಿ ದುಡ್ಡುಗಳು ಕೊಡಬೇಕು, ಅದಕ್ಕೋಸ್ಕರ ಅವ್ರು ಮರನ ತಂದಿದ್ದಾರೆ. ಆಮೇಲೆ ಯಾವುದೇ ರೀತಿ ಈ ಕಡೆ ಬಂತು ಅಂದರೆ ನಿಮಗೆ ಇಲ್ಲೊಂದು ತೊಟ್ಟಿ ಸಿಗುತ್ತೆ ನಿಮಗೆ ನಿಮಗೆ ಟೋಟಲ್ ಇದು ಓಕೆ. ಅಲ್ಲಿ ನೋಡ್ಬೋದು ಇದೊಂದು ಮನೆ ಬಂದರೆ ಬಂದು ಇದೊಂದು 600 ಸ್ಕ್ವೇರ್ಗೆ ದೊಡ್ಡ ಹಾಲ್ ಮಾಡಿದ್ದಾರೆ. ಆಮೇಲೆ ಇದೊಂದು ತೊಟ್ಟಿ ಮಾಡ್ಕೊಂಡಿದ್ದಾರೆ 32 ಸ್ಕ್ವೇರ್ ಫೀಟ್ಗೆ. ಇಲ್ಲಿ ಬಂದು ಮಳೆ ನೀರೆಲ್ಲ ಬಿದ್ದಿದ್ದಿಲ್ಲಿ ಬೀಳುತ್ತೆ. ಆಮೇಲೆ ಅವ್ರ ಮಗಗೊಂದು ತುಂಬ ಇಷ್ಟ ಅಂತೆ, ಅವನು ಇದೇ ಸ್ವಿಮ್ಮಿಂಗ್ ಫೂಲ್ ಥರ ಒಂದು ಮಳೆಗಾಲದಲ್ಲಿ ಆಟಾಡ್ತಾ ಇರ್ತಾರಂತೆ. ಆಮೇಲೆ ಪ್ಲಸ್ ಇದೊಂದು 4 ಕಂಬಗಳ ಕಟ್ಟಿದ್ದಾರೆ. ಇನ್ನು ಯಂಗ್ ಫಾರ್ಗಳು ಹಿಂದಿನ ಕಾಲದ ಒಂದು ಡಿಸೈನ್ ಕಂಬಗಳನ್ನ ಪರ್ಚೇಸ್ ಮಾಡಿದ್ದಾರೆ. ಅದೇ ರೀತಿ ನಿಮಗೆ ಇಲ್ಲಿ ಬಂತು ಅಂದರೆ ಇದು ಇಡಿಕೆ. ಈಗ ಇಡಿಕೆ ಇದೊಂದು ವೈರ್ ಕಟ್ಟಿಂಗ್ ಇಡಿಕೆ ಅಂತ, ಇದು ಒಂದು ಇಡಿಕೆಗೆ 18 ರೂಪಾಯಿ ವಿಶೇಷತೆ. ಈಗೆಲ್ಲ ನೋಡಿದರೆ ನಾರ್ಮಲಾಗಿ ಎಲ್ಲ ಪೇಂಟ್ ಹೊಡೆದು ಇದು ಮಾಡಿರ್ತಾರೆ, ಪ್ಲಾಸ್ಟಿಕ್ ಮಾಡಿರ್ತಾರೆ. ಆದರೆ ಇದೊಂದು ಇಡಿಕೆನೂ ಒಂದು ಚೆನ್ನಾಗಿ ಕಡಿದ್ ಇದೊಂದು ಶೈನಿಂಗ್ ಇಡಿಕೆ, ಒಂದು ಇಡಿಕೆಗೆ ಬಂದು 17 ರೂಪಾಯಿಂದ 18 ರೂಪಾಯಿ. ಆಮೇಲೆ ಇದು ಮೇಲ್ಗಡೆ ನೋಡ್ಬೋದು ಒಂದು ಗೋಪುರ ಥರ ಒಂದು ಹಂಚು ಮತ್ತು ಕಬ್ಬಣ ಹಾಕ್ಕೊಂಡಿದ್ದಾರೆ. ಆಮೇಲೆ ಈ ಕಡೆ ಬಂತಂದರೆ ಅವ್ರದ್ದೊಂದು ಇಲ್ಲೊಂದು ಟಿವಿ ಹಾಲ್ ಬರುತ್ತೆ, ಇನ್ನು ಹೊಸದಾಗಿರೋದ್ರಿಂದ. ಆಮೇಲೆ ಅದೊಂದು ಟಿವಿ ಹಾಲ್ ಇದೆ ಅದು, ಮತ್ತು ಆಮೇಲೆ ಆ ಕಡೆ ಹೋಯ್ತು ಅಂದರೆ ಒಂದು ನಿಮಗೆ ಒಂದು ಬೆಡ್ರೂಮ್ ಬರುತ್ತೆ. ಬೆಡ್ರೂಮ್ ಬಂದು ನಿಮಗೆ 150 ಸ್ಕ್ವೇರ್ ಫೀಟ್ ಇದೆ, ಬಂದು 10x10 ರೂಮ್ ಬರುತ್ತೆ. ಒಂದು 50 ಸ್ಕ್ವೇರ್ ಫೀಟ್ ಒಂದು ಬಾತ್ರೂಮ್ ಬರುತ್ತೆ, ಅಟ್ಯಾಚ್ ಬಾತ್ರೂಮ್ ಇದೆ ಈ ಕಡೆ ಹೋಯ್ತು ಅಂದರೆ ಬೆಡ್ರೂಮು. ನೀವು ಅವ್ರದ್ದು ಬೆಡ್ರೂಮು ನೋಡ್ಬೋದು, ಇನ್ನೂ ಏನು ಡಿಸೈನ್ ಆಗಿಲ್ಲ, ಇನ್ನೂ ಎಲ್ಲ ಸೆಟಪ್ ಮಾಡ್ತಾ ಇದ್ದಾರೆ. ಆಮೇಲೆ ಬೆಡ್ರೂಮ್ ಮೇಲ್ಗಡೆ ಒಂದು ಅಟ್ಟನೂ ಮಾಡಿದ್ದಾರೆ, ಅದು ಅಟ್ಟದು ನೋಡೋಣ ಒಂದು ಗೋಪುರ ಥರ. ಇದು ಬಾತ್ರೂಮ್ ಇದೆ. ಆಮೇಲೆ ಈ ಕಡೆ ಬಂತು ಅಂದರೆ ನಿಮಗೆ 10x10 ಒಂದು ಅಡುಗೆ ಮನೆ ಮಾಡಿದ್ದಾರೆ, ನೋಡ್ಬೋದು ಅವ್ರದ್ದು ಅಡುಗೆ ಮನೆನೂ. ಈ ಕಡೆ ಬಂತಂದರೆ ಒಂದು 10x10 ಒಂದು ಅಡುಗೆ ಮನೆ ಇದೆ. ಆಮೇಲೆ ಇಲ್ಲಿ ಒಂದು 50 ಸ್ಕ್ವೇರ್ ಫೀಟ್ ಒಂದು ಯುಟಿಲಿಟಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದು 50 ಸ್ಕ್ವೇರ್ ಫೀಟಿಗೆ ಒಂದು ಯುಟಿಲಿಟಿ ಮಾಡ್ಕೊಂಡಿದ್ದಾರೆ, ನಿಮಗೆ ವಾಷಿಂಗ್ ಮಿಷಿನ್ ಇಡೋದ್ರಿಂದ ಇದರಿಂದ. ಆಮೇಲೆ ಒಂದು ಇಲ್ಲೊಂದು 150 ಸ್ಕ್ವೇರ್ ಫೀಟಿಗೆ ನಿಮಗೆ ಏನಾದರೂ ಒಂದು ಬಟ್ಟೆ ಒಣಗಾಕೋಕ್ಕೆ, ಪ್ಲಸ್ ನಿಮಗೆ ಒಂದು ಪಾತ್ರೆ ತೊಳೆಯೋಕ್ಕೆ ದೊಡ್ಡದಾಗಿ ಜಾಗ ಇರಲಿ ಅಂತ. ಆಮೇಲೆ ಈ ಕಡೆ ಒಂದು ಗೆಸ್ಟ್ಗಳಿಗೆ ಬಂತು ಅಂದರೆ ನಿಮಗೆ ಒಂದು ಬಾತ್ರೂಮ್ ಮಾಡಿದ್ದಾರೆ, ಒಂದು 100 ಸ್ಕ್ವೇರ್ ಫೀಟ್ ಇಲ್ಲಿ ಬರುತ್ತೆ, 50 ಸ್ಕ್ವೇರ್ ಫೀಟ್ ಒಂದು ಓಪನ್ ಬಾತ್ರೂಮು ಟಾಯ್ಲೆಟ್ ಬರುತ್ತೆ. ಆಮೇಲೆ ಇರ್ತೀವಿ ಒಂದು ಅಟ್ಟ ನೋಡೋಣ ಬನ್ನಿ ಹಂಗೆ. ನೋಡ್ಬೋದು ಇಲ್ಲಿ ಒಂದು ಅಟ್ಟ ನೋಡ್ಬೋದು, ಇಲ್ಲಿ ಒಂದು ಯಾವುದೇ ಒಂದು ಫಂಕ್ಷನ್ ಆದರೆ ಒಂದು ಎಲ್ಲರಿಗೂ ಒಂದು ಇಲ್ಲಿ ಒಂದು ಅಡುಗೆ ಊಟ ಮಾಡೋಕ್ಕೊಂದು ದೊಡ್ಡದಾಗ ಒಂದು 23 ಜನ ಕೂತ್ಕೊಂಡು ಊಟ ಮಾಡೋಕ್ಕೊಂದು ಜಾಗ ಆಯಿತು. ಪ್ಲಸ್ ಅವ್ರ ಜಮೀನೆಲ್ಲ ಅಟ್ಟದಲ್ಲಿ ಕೂತ್ಕೊಂಡು ನೋಡ್ಬೋದು. ಆ ಥರ ಪ್ರತಿಯೊಬ್ಬರು ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಮದನ್ ಸರ್ ಹತ್ರ ಒಂದು ಟ್ರಾವೆಲ್ ಮಾಡೋಣ, ಏನಕ್ಕೆ ಬೆಂಗಳೂರಿಂದ ಬಂದು ಇಲ್ಲಿ ಈ ಥರ ಮನೆ ಕಟ್ಟಿದ್ರು, ಏನಕ್ಕೆ ಏನು ವಿಶೇಷತೆ ಈ ಮನೆಯದು, ಇದೊಂದು ಬಿಲ್ವಶ್ರೀ ಫಾರಂ ಅಂತ, ಅದು ವಿಶೇಷತೆ ಏನಂತ ಕೇಳೋಣ ಬನ್ನಿ ಮಾತಾಡೋಣ.